ದೊಡ್ಡ ಚರ್ಚೆ ವಿಷಯ ಇವತ್ತು. ಎಷ್ಟಿದೆ ಚರ್ಚೆ ನಡೆದಂದ್ರೆ ಇಡೀ ರಾಜ್ಯ ತುಂಬಂತೆ ಆಕ್ರೋಶ ವ್ಯಕ್ತಪಡಿಸ್ಲಿಕ್ಕೆ, ಜೊತೆಗೆ ಚುನಾವಣಾ ಸಮಯ, ಮತ್ತು ಕಾಂಗ್ರೆಸ್ ಯಾಕೆ ಬಿಡ್ತದೆ ರೀ, ಇದನ್ನು ಸದುಪಯೋಗ ಮಾಡಿಕೊಡ್ತದೆ, ಸಹಜದ ನದಿ ಅವ್ರು ಗೆಲ್ಲಬೇಕಾಗಿದೆ. ಅದು ಚುನಾವಣಾ ಸಂದರ್ಭದಲ್ಲಿ ಇವತ್ತು ಎಚ್ ಡಿ ಕೆ ಆಗಿರ್ಬೋದು, ನಮ್ಮ ರೇವಣ್ಣ ಅವ್ರು ಆಗಿರ್ಬೋದು ಅನ್ಬೋದು, ಹೆಚ್ಚು ಚುನಾವಣೆ ಇದ್ದಿದ್ದು ದುರುಪಯೋಗ ಮಾಡ್ಕೊಳಕ್ಕಿದ್ದಾರಂತೇಳಿ. ಸಪೋಸ್ ನೀವು ಅದೇ ಜಾಗದಾಗ ಇದ್ದಿದ್ದಾರೆ ಅಂದ್ರೆ ನೀವು ಅದನ್ನೇ ಮಾಡ್ತಿದ್ರಿ ಕೆಲಸ. ರಾಜಕೀಯದಲ್ಲಿ ಇದೆಲ್ಲ ನಡೀದಿನ, ಆದರೆ ಇದು ನಡೀದು ಯಾಕೆ, ಇದು ನಡೆದಿದ್ದು ಯಾಕೆ, ಇದು ಯಾಕೆ ನಡೀತು ಅನ್ನೋಕ ಅವರ ಉತ್ತರ ಕೊಡ್ಬೇಕು. ಅದಕ್ಕೆ ಉತ್ತರ ಅವರಲ್ಲೇ ಅದು. ಯಾಕಂದರೆ ತಮ್ಮ ಮಕ್ಕಳನ್ನು ಒಳ್ಳೆ ಎಜುಕೇಷನ್ ಕೊಟ್ಟು ಮತ್ತೆ ಮಾಡಿ ಬೆಳೆಸಿದ್ರೆ ಇಲ್ಲ ಅಂತಲ್ಲ, ಆದ್ರೆ ಇಂಥ ಕೆಲಸ ಮಾಡುವಂಥ ಒಂದು ಸಂಸ್ಕಾರ ಅನ್ನೋದು ನಾವು ಅಂತೀವಲ್ಲ, ಅದು ಕೊಡುವಲ್ಲ ಎಡವಿದ್ರು ಅಂತ. ಅದರ ರೇವಣ್ಣ ಅವ್ರ ಪಾತ್ರನೂ ಅದ, ಅವರು ತಪ್ಪುಗಳು ಮಾಡಿದಾರಂತ ಇತ್ತೀಚೆಗೆ ಅವ್ರ ಮೇಲೂ ಕಂಪ್ಲೇಂಟ್ಸ್ ಇದ್ದಾವೆ, ಎಫ್ ಐ ಆರ್ ಅದಾವೆ. ಸುಳ್ಳು ಕರೀನು ಎಸ್ ಐ ಟಿ ತೀರ್ಮಾನ ಮಾಡಿ ಹೇಳ್ಬೇಕು, ತನಿಖೆ ಮಾಡಿ ಹೇಳ್ಬೇಕು, ಟೈಮ್ ತೊಗೊಳ್ತದೆ, ಇಲ್ಲ ಅಲ್ಲಿವರೆಗೆ ಏನಾಗ್ತಾ ಆಗ್ತದೆ. ಬಟ್ ಈ ಸಂದರ್ಭದಲ್ಲಿ ರೇವಣ್ಣ ಅನಿವಾರ್ಯವಾಗಿ ದೇವೇಗೌಡರು ಪಕ್ಷದಿಂದ ಉಚ್ಚಾಟನೆ ಮಾಡೋಕ್ಕಿಂತ ಸಸ್ಪೆಂಡ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಒಂದೇನೋ ನಿರ್ಧಾರ ತೆಗೆದುಕೊಂಡ್ರೆ ತೊಳ್ಳೇಬೇಕಂತ ಅನಿವಾರ್ಯತೆ, ಇಲ್ಲಾಂದ್ರೆ ಜನ ಕಣ್ಸೋದು ಬಿಡ್ತಾ ಇರಲಿಲ್ಲ. ಉತ್ತರ ಕೇಳಿ ಕೇಳೋರು ಏನು ಮಾಡಿದಿರಿ, ಏನು ಮಾಡಿದಿರಿ ಅಂತೆ. ಅದಕ್ಕೆ ದೇವೇಗೌಡರನ್ನು ಸಸ್ಪೆಂಡ್ ಮಾಡಿದ್ದಾರೆ ಅವರನ್ನು. ಈ ಸಸ್ಪೆನ್ಷನ್ನ ಎಲ್ಲಿವರೆಗೆ ಇರ್ತದೆ ನೋಡೋಣ. ಅದಕ್ಕೆ ಮುಖ್ಯ ಅಂದರೆ ಇವ್ರನ್ನ ವಿದೇಶಕ್ಕೆ ಯಾಕೆ ಕಳಿಸಿರಪ್ಪ ಈ ಚುನಾವಣೆ ಸಂದರ್ಭದಲ್ಲಿ ಅನ್ನೋದು ಅಷ್ಟೇ ಸಾಧ್ಯದ. ಮತ್ತು ಇದರಿಂದಾಗಿ ಅವ್ರ ಕುಟುಂಬ ಕೆಟ್ಟ ಹೆಸರು ಬರ್ತದೆ ಅಂತ ಅವ್ರು ಕನ್ಫರ್ಮ್ ಇದ್ದರೂ ಸಹಿತ ಇದನ್ನು ಯಾಕೆ ಮಾಡಿಸಿದ್ರು ಅಂತ. ಇನ್ನೊಂದು ಮಾತು ಒಂದು ಕಡೆ ಹೇಳ್ತಾರೆ ನಮ್ಮ ರೇವಣ್ಣವರು, ಏನಪ್ಪ ಅಂದರೆ ಇದು ಹಿಂದೆ ಹಳಿದ್ರಿ ಇದು ವಿಡಿಯೋ ಅಂತ. ಅಂದರೆ ಈ ಹಳಿ ವಿಡಿಯೋ 4 ವರ್ಷದ ಹಿಂದಿಂದ ಇದ್ದಿದ್ದು ನಿಮಗೆ ಗೊತ್ತಿದ್ದು ಅದನ್ನು ಕಂಟ್ರೋಲ್ ಮಾಡಿಲ್ವ ನೀವು ಅನ್ನುವಂಥ ಪ್ರಶ್ನೆಯನ್ನು ಸಹಜವಾಗಿ ನಮ್ಮ ಪತ್ರಕರ್ತರು ಕೇಳುವುದರಲ್ಲಿ ಏನು ತಪ್ಪಿರಲಿಲ್ಲ. ಕೇಳ್ತಾರೆ ಅವರು ಇಂಥ ತಪ್ಪು ಯಾಕೆ ಮಾಡಿಸ್ತಾರಪ್ಪ, ನಿಮ್ಗೆ ಗೊತ್ತಿದ್ದು ಯಾಕೆ ಮಾಡಿಸ್ತಿದ್ರೆ ಅಂತ. ಹೀಗಾಗಿ ಒಟ್ಟಲ್ಲಿ ಇಡೀ ಒಂದು ಇವತ್ತು JDS ಏನಾಗಿಬಿಟ್ಟದಪ್ಪ ಅಂತಂದರೆ ಒಂದು ಏನಪ್ಪ ಅಂದರೆ ಈ ವಿಷವರ್ತೂಲದಿಂದ, ಅದರಲ್ಲೂ ಈ ಒಂದು ಲೈಂಗಿಕ ದೌರ್ಜನ್ಯದ ಆರೋಪದಿಂದ ಇವತ್ತು ಬಸ್ ಒಳಗೆ ಹೋಗ್ಯದ. ಇದಕ್ಕೆ ಏನಾದರೂ ನಾವು ಹೇಳ್ಬೋದು, ಆದರೆ ಇದಕ್ಕೆ ಉತ್ತರ ಕೊಡೋದ್ರ ಸುಲಭ ಇಲ್ಲ ಯಾರಿಗಾದರೂ. ಯಾಕಂದರೆ ಇವತ್ತು ನಾವು ಹೇಳ್ಬೋದು, ಹೊರಗೆ ಇದ್ಕೊಂಡು ಮಾತಾಡ್ಬೋದು ನಾವು, ಇಲ್ಲ ಹಾಗೆ ಆಗ್ಬೋದು, ಹಂಗಾಗ್ಬೋದಾಗಿತ್ತು, ಹಿಂಗಾಗ್ಬೋದಾಗಿತ್ತು, ಆಗ್ಬೋದಾಗಿತ್ತು, ಹೋಗ್ಬೋದಾಗಿತ್ತು, ಸರಿ, ಆದರೆ ಆಗ್ಯದಲ್ಲ. ಈಗ ಇನ್ನಿದಕ್ಕೆ ಏನು ಅನ್ನೋದ ಭಾಳ ಪ್ರಶ್ನೆ ಎಲ್ಲರ ಮುಂದೂ ಅದ. ಅದಕ್ಕೆ ನಮ್ಮ ಕುಮಾರಸ್ವಾಮಿಗಳು ಹೇಳಿದಾರ, ಇಲ್ಲ ತಪ್ಪು ಮಾಡಿದವ ಅದು ಶಿಕ್ಷೆ ಅನುಭವಿಸ್ಬೇಕು ರೀ, ಜೊತೆಗೆ ಉಪ್ಪು ತಿಂದವ ನೀರು ಕುಡಿಲೇಬೇಕು ಅಂತ ಒಂದು ವೇದಾಂತಿಯ ಮಾತನ್ನು ಹೇಳಿದ್ದಾರೆ. ಮತ್ತು ಈ ತನಿಖೆಗೆ ನಾವು ಈಗಾಗಲೇ ನಮ್ಮ ಸರ್ಕಾರದ SIT ಅದು ನಾವು ವಿರೋಧ ಮಾಡೋ ಪ್ರಶ್ನೆ ಇಲ್ಲ ಅನ್ನೋ ಮಾತು ಮಾತಾಡಿದ್ದಾರೆ. ಮತ್ತು ಈಗ ಸರ್ಕಾರ ಆದರೂ ಸಹಿತ ನಮ್ಮ GE ಪರಮೇಶ್ವರಯ್ಯನವರು ಇಲ್ಲಪ್ಪ ಅದಕ್ಕೆ SIT ಒಪ್ಪಿಸಿದ್ದೀವಿ, ಅದೇನು ತನಿಖೆ ತರ್ತದೆ ಅದ್ರ ಮೇಲೆ ಡಿಸಿಷನ್ ತೊಗೊಳ್ಳೋಣ ನಾವು. ಅದಕ್ಕೆ ಇವರು ಒಪ್ಪಿಗೆ ಕೊಟ್ಟಿದ್ದಾರೆ, ಇಲ್ಲ ಅಡ್ಡಿ ಇಲ್ಲ ಅದು ಮಾಡ್ರಿ ಅಂತೇಳಿ. ಅದರಲ್ಲೂ GT ದೇವೇಗೌಡರು ಅವ್ರಿಗೂ ಸಹಿತ ಎಲ್ಲರಿಗೂ ಇವತ್ತು JDSನ ಪ್ರತಿಯೊಬ್ಬ ನಾಯಕರಿಗೂ ಒಂದು ರೀತಿ ಇದು ತಲೆ ತೆಗೆಸುವಂಥ ಕೆಲಸ ಆಗಿದೆ. ಯಾಕಪ್ಪ ಅಂತಂದ್ರೆ ಎಲ್ಲಿ ಹೋದರೂ ಇದೇ ಪ್ರಶ್ನೆ, ಎಲ್ಲ ಜನರಿಗೆ ಇದೇ ಪ್ರಶ್ನೆ, ಅದರಲ್ಲೂ ಮಹಿಳೆಯರು ಸೆಳೆದು ನಿಂತಿದ್ದಾರೆ, ಎಲ್ಲ ಕಡೆ ಟೀಕೆ ಶುರುವಾಗಿದ್ದಾವೆ. ರಮಣ್ ಲಂಬ ಅನ್ನೋರಂತೂ ಇನ್ನೂ ತೀವ್ರವಾಗಿ ಟೀಕೆ ಮಾಡಿದ್ದಾರೆ. ಪ್ರಿಯಾಂಕಾ ಗಾಂಧಿ ಅಥವಾ ವಾಡ್ರಾ ಅವರು ಇವರು ಮನುಷ್ಯರು ಏನ್ರಿ ಅಂತ, ಮತ್ತು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಭಾಯಿಯವರಂತೆ ಒಂದು ಹೆಜ್ಜೆ ಮುಂದೆ ಹೋಗಿ ಇವರು ವಿಕೃತ ಕಾಮಿಗಳು ಅಂತ ವಾದ ಮಾಡಿದ್ದಾರೆ, ಆರೋಪ ಮಾಡಿದ್ದಾರೆ. 300ರಿಂದ 400 ಜನ ಮಹಿಳೆಯರ ಮೇಲೆ, ಹೆಣ್ಮಕ್ಳ ಮೇಲೆ ಇವರು ದೌರ್ಜನ್ಯವನ್ನು ಎಸಗಿದ್ದಾರೆ. ಅಪ್ಪ ಮಕ್ಕಳು ಇವರು ಶಿಕ್ಷೆ ಆಗಲೇಬೇಕು, ಇವರು ಉಚ್ಚಾರಣೆ ಮಾಡೋದಷ್ಟೇ ಅಲ್ಲ ಜೈಲ್ ಶಿಕ್ಷೆ ಆಗಬೇಕು ಅನ್ನೋಷ್ಟು ಮಟ್ಟಿಗೆ ತೀವ್ರವಾಗಿ ತಮ್ಮ ಆರೋಪವನ್ನು ಬಳಸ್ತಾ ಇದ್ದಾರೆ. ಇವರೆಲ್ಲರೂ ಇವತ್ತು ವಾದ ಮಾಡೋದ್ರಲ್ಲಿ ಅರ್ಥದ ಇಲ್ಲಂತಲ್ಲ. ಯಾಕಪ್ಪ ಅಂತಂದ್ರೆ ಇದು ಸಣ್ಣದಲ್ಲ, 300-400 ಜನ ಹೆಣ್ಮಕ್ಳ ಜೊತೆಗೆ ಇವ್ರ ಸಂಪರ್ಕ. ಇದು ನಿಜವಾಗಿಯೂ ನಮ್ಮ ಪ್ರಜ್ವಲರನ್ನು ಖಂಡಿಸೋದಕ್ಕೆ ಆರ್ಡರ್ ಮಾಡಿದಂತ. ಒಬ್ಬ ತಂದೆ ಒಬ್ಬ ಅಜ್ಜ, ತಂದೆಗಿಂತಲೂ ಅಜ್ಜ ಯಾವ ರೀತಿಯಾಗಿ ತ್ಯಾಗ ಮಾಡಿದ್ದಾರೆ, ಯಾವ ರೀತಿಯಾಗಿ ದುಡಿದಾರೆ ಅನ್ನೋದು ಒಂದೇ ಕಲ್ಪನೆ ಅವ್ರಿಗೆ ಏನಾದರೂ ಇದ್ದಿದ್ರೆ ಈ ರೀತಿ ತಪ್ಪನ್ನು ಅವ್ರು ಎಂದೂ ಮಾಡ್ತಾ ಇರಲಿಲ್ಲ. ಯಾಕಪ್ಪ ಅಂತಂದ್ರೆ ತಪ್ಪು ತಪ್ಪನ ಯಾರೂ ಮಾಡಲಿ, ಅಪರಾಧ ಅಪರಾಧನ. ತನ್ನ ಇತಿಹಾಸನ ತಿಳ್ಕೊಂಡು ತಮ್ಮ ಅಜ್ಜ ಎಷ್ಟು ಪ್ರಯತ್ನ ಮಾಡಿದ್ರು ತಿಳ್ಕೊಂಡು ಹೆಜ್ಜೆ ಇಡಬೇಕಾಗಿತ್ತು. ಆದರೆ ಮನುಷ್ಯನಿಗೆ ದುಡ್ಡು ಹೆಚ್ಚದಂಗೆ, ಇನ್ನಷ್ಟು ಹೆಚ್ಚಾದಂಗೆ ಮನುಷ್ಯ ಆಲಸಿ ಮತ್ತು ಜೊತೆಗೆ ಇನ್ನಷ್ಟು ಹುಂಬಾಗ್ತಾ ಆಗ್ತಾ ಹೋಗ್ತಾನೆ ಅನ್ನೋದು ಇದೊಂದು ಸಾಕ್ಷಿ. ಯಾಕಂದರೆ ಕಳೆದ 4 ವರ್ಷಗಳಿಂದ ಇದು ನಡೀತಾ ಇದೆ, ಎಷ್ಟು ಜನರ ಮೇಲೆ ಆಗಿರ್ಬೋದಪ್ಪ ಇದು, ಎಷ್ಟು ಅಧಿಕಾರಿಗಳ ಮೇಲೆ ಸಹಿತ ಆಗಿದೆ ಅಂತೇಳಿ ನಮ್ಮ ಲಕ್ಷ್ಮೀ ಬಾಳ್ಕರ್ ಭಾಯಿಯವ್ರ ವಾದ ವಿರೋಧ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಸಹಿತ ಇವತ್ತು ಖುಷಿ ಪಟ್ಟಿದ್ದಾರೆ ಅಂತೇಳಿ ಒಂದು ಸುದ್ದಿಗಳು ಬರ್ತಾ ಇದ್ದಾವೆ. ಇದನ್ನೆಲ್ಲ ನೆನಪಿಸಿಕೊಂಡಾಗ ಇಂಥವ್ರು ನಮ್ಮನ್ನ ಆಳವ್ರೇನ್ರಿ, ಇವರು ನಮ್ಮನ್ನು ಆಳಬೇಕಾ?
ಇಂಥದಕ್ಕೆ ನಮ್ಮ ದೇವೇಗೌಡರು ಇಂಥ ಪಕ್ಷನ ಕಟ್ಕೊಂಡ್ರ, ಎಂಥೆಂಥ ವ್ಯಕ್ತಿಗಳನ್ನು ಹೊರಗೆ ಹಾಕಿದರು, ಏನೆಲ್ಲ ಮಾಡಿದರು, ಇದಕ್ಕಾಗಿ ಮಾಡಿದ್ದಾರೆ ಅವರೆಲ್ಲರೂ. ರಾಮಕೃಷ್ಣ ಹೆಗಡೆನಾಗಿರ್ಬೋದು, ನಮ್ಮ ಯಾರಪ್ಪ ಅಂತಂದ್ರೆ ಈ ಒಂದು ಜೆ ಎಚ್ ಪಟೇಲರಾಗಿರ್ಬೋದು. ಜೆ ಎಚ್ ಪಟೇಲರು ತಪ್ಪು ಮಾಡಿದ್ರಿಲ್ಲ ಅಂತಲ್ಲ, ಅವರು ಒಳ್ಳೆ ತಪ್ಪುಗಳು ಮಾಡಿದರು, ಅವ್ರ ಮೇಲೂ ಆರೋಪಗಳು ಸಾಕಷ್ಟು ಇದ್ದವು. ಅಂಥ ಆರೋಪಗಳು ದೇವೇಗೌಡ ಮೇಲೆ ಇಲ್ಲ, ತಾಮದ್ ಬೇರೆ. ಮತ್ತು ಅವರನ್ನು ನಾವು ಅದನ್ನು ಅದು ಮೆಚ್ಚಲೇಬೇಕಾಗ್ತದೆ ಯಾರು ಮಾಡಿದರು. ಯಾಕಪ್ಪ ಅಂತಂದರೆ ಒಂದು ನೈತಿಕತೆ ಅನ್ನುವಂಥದ್ದು ಭಾಳ ಮಹತ್ವದ ಇರ್ತದೆ ರಾಜಕಾರಣದಲ್ಲೇ. ಜನ ಅವರಿಂದ ಭಾಳ ಒಳ್ಳೆಯದನ್ನು ಬಯಸ್ತಾ ಇರ್ತಾರೆ, ಯಾವಾಗಲೂ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಆ ಒಬ್ಬ ಆದರ್ಶಮೂರ್ತಿ ತಪ್ಪು ಮಾಡಿದಾಗ ಸಹಜ ಎಲ್ಲರಿಗೂ ನೋವು ಆಗ್ತದೆ, ಆಘಾತ ಆಗ್ತದೆ. ಅಂಥ ಆಘಾತ ಇವತ್ತು ನಮ್ಮ ದೇವೇಗೌಡರು ಆಗ್ಯದ, ನಾನು ತಪ್ಪು ಮಾಡಿದ್ದೇನು ಅಂತ. ಅದಕ್ಕಾಗಿ ಇವತ್ತೇನು ಉಚ್ಚಾಟನೆ ಮಾಡಿದಾರೆ. ಉಚ್ಚಾಟನೆ ಕೇವಲ ಒಂದು ಏನೋ ಏನಪ್ಪ ಒಂದು ಸಮಾಧಾನಕ್ಕಾಗಿ ಆಗಬಾರ್ದು, ಅದು ಒಂದು ಸಸ್ಪೆನ್ಷನ್ ಹೆಂಗೆ ಆಗಬಾರ್ದು. ನಿಜವಾಗಿ ಅವ್ರು ತಪ್ಪಿತಸ್ಥರು ಈಗಂತೂ ಕುಟುಂಬದಲ್ಲೇ ಮನವರಿಕೆ ಆಗ್ಯದ. ಅವ್ರನ್ನ ಸಪೋರ್ಟ್ ಮಾಡಿಕೊಳ್ಳುವಂಥ ಸ್ಥಿತಿಗಳಿಗೆ ಯಾರೂ ಇಲ್ಲ. ಇವತ್ತು ಸ್ವತಃ ಚಿಕ್ಕಪ್ಪ ಕಾಕ ಆದಂಥ ನಮ್ಮ ಈ ಕುಮಾರಸ್ವಾಮಿಗಳು ಆ ಒಂದು ಕುಟುಂಬದ ಜೊತೆಗೆ ನಮ್ಮ ಸಂಬಂಧ ಇಲ್ಲ ಅನ್ನೋಷ್ಟು ಮಟ್ಟಿಗೆ ಬಂದು ಮಾತಾಡ್ತಾ ಇದ್ದಾರೆ. ಯಾಕಂದರೆ ಅವರ ರಾಜಕೀಯ ಭವಿಷ್ಯಕ್ಕೆ ಹೊಡೆದು ಬೀಳುವಂಥ ಸಾಧ್ಯತೆಗಳು ಎಲ್ಲ ಹೆಚ್ಚಾಗಿದ್ದಾರೆ. ಇವತ್ತು ಎಲ್ಲ ಕೂಡ ಇದ್ದವರಲ್ಲಪ್ಪ, ಒಂದು ಕುಟುಂಬದಲ್ಲ ಪಕ್ಷದ್ದು ಅನ್ನೋಂಥ ಎಲ್ಲ ಎದುರಾಳಿಗಳು ಮಾತಾಡೋದಕ್ಕೆ ಇವತ್ತು ಉತ್ತರ ಕೊಡಲಾರ ಸ್ಥಿತಿಗೆ ಬಂದಿದ್ದಾರೆ. ಅದಕ್ಕೆ ಇವತ್ತು ಅವರು ನರೇಂದ್ರ ಮೋದಿ ತಾವು ಜೊತೆಗೆ ದೇವೇಗೌಡರು ಈ ವಿಷಯಕ್ಕೆ ಸಂಬಂಧ ಇಲ್ಲ. ಇದು ಯಾವುದು ಇದಕ್ಕೆ ಹೊರತಾಗಿದ್ದದ ಅವ್ರು ವೈಯಕ್ತಿಕ ವ್ಯಕ್ತಿಗೆ ಮಾಡಿದ್ರೆ ಅದನ್ನು ನಾವು ವೈಯಕ್ತಿಕವಾಗಿ ನೋಡೋಣ ಅನ್ನೋಷ್ಟು ಮಾತಾಡ್ತಾ ಇದ್ದಾರೆ. ಇನ್ನು ಯಾವ ರೀತಿ ಜನ ನೋಡ್ತಾರೆ, ಯಾಕಂದ್ರೆ ಚುನಾವಣೆ ಸಮಯ ಇಲ್ಲ ರೀ ಇವತ್ತು. ಚುನಾವಣೆ ಸಮಯದಲ್ಲಿ ಇದೊಂದು ದೊಡ್ಡ ಇಶ್ಯೂ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಹೀಗಾಗಿ ಇವತ್ತು ಈ ಒಂದು ಘಟನೆ ಏನಾಗಿದೆಪ್ಪ ಅಂದರೆ ಎಲ್ಲ ಕಡೆ ಆಕ್ರೋಶ ವ್ಯಕ್ತಪಡಿಸುವಂಗೆ, ನೋವು ವ್ಯಕ್ತಪಡಿಸುವಂಗೆ ಅನೇಕ ಮಹಿಳೆಯರು ಅನೇಕ